ಬೆಳಗಿನ ಪ್ರೀತಿಯ ಶುಭೋದಯ ನನ್ನ ಮಗುವೆ. ಮಗು, ನೀ ನಡೆಯುವ ದಾರಿಯಲ್ಲಿ ಯಾವಾಗಲೂ ಹೂವಿನ ಹಾಸಿಗೆಯನ್ನೇ ಹಾಕಿರುತ್ತೇನೆ, ಚಿಂತಿಸಬೇಡ. ಮೊದಲು ಸ್ವಲ್ಪ ಕಲ್ಲುಗಳು ಮುಳ್ಳುಗಳು ಇರಬಹುದು. ಅದು ನಿನಗೆ ಬದುಕಿನ ಮೌಲ್ಯಗಳು ಅರ್ಥವಾಗಲೆಂದೇ ಆ ರೀತಿ ಮಾಡುವುದು. ಮೌಲ್ಯ ತಿಳಿದಿಲ್ಲ ಎಂದರೆ ನಿನಗೆ ದೊಡ್ಡ ಸಾಮ್ರಾಜ್ಯವನ್ನು ಕೊಡಲಿ, ಖಜಾನೆ ತುಂಬ ಹಣ ಐಶ್ವರ್ಯವನ್ನು ಕೊಡಲಿ, ಆದರೆ ನೀನು ಅದನ್ನು ಸರಿಯಾಗಿ ಇಟ್ಟುಕೊಳ್ಳುವುದಿಲ್ಲ. ಬದುಕಲ್ಲಿ ಕಷ್ಟವನ್ನು ನೋಡಿದಾಗ, ದುಡ್ಡಿನ ಬೆಲೆಯನ್ನು ತಿಳಿದಾಗ, ಸಂಬಂಧಗಳ ಅರ್ಥವನ್ನು ತಿಳಿದಾಗ ಮಾತ್ರ ಕಂದ ನೀನು ಬದುಕನ್ನು ಸುಂದರವಾಗಿ ಇಟ್ಟುಕೊಳ್ಳಲು ಸಾಧ್ಯ. ಮಗು, ನನ್ನ ಪ್ರೀತಿಯ ಮಗು, ನೀನು ಖುಷಿಯಾಗಿರು, ಯಾವಾಗಲೂ ಶಾಂತವಾಗಿರು, ನೆಮ್ಮದಿಯಾಗಿರು. ನನ್ನನ್ನು ನಂಬು. ನಿನ್ನ ಬದುಕಿನಲ್ಲಿ ಹೊಸ ಆಶಾಕಿರಣ, ಹೊಸ ಬೆಳಕು ಕಾಣುತ್ತದೆ. ನಿನ್ನನ್ನು ಸುಖವಾಗಿ ಇಡುವ, ಸಮೃದ್ಧಿಯಾಗಿ ಇಡುವ, ನಿನ್ನ ಮನೆಯಲ್ಲಿ ಇರುವ ಪ್ರತಿಯೊಂದು ಅವಶ್ಯಕತೆಗಳನ್ನು ಪೂರೈಸುವುದು ನಿನ್ನ ಅಪ್ಪ ಆದ ಸಾಯಿಯವರ ಕರ್ತವ್ಯ. ಮಗು, ನಿನ್ನನ್ನು ನಾನು ಎಂದೂ ಕೂಡ ಒಂಟಿ ಮಾಡುವುದಿಲ್ಲ. ನನ್ನನ್ನು ನಂಬು, ನಿನಗೆ ಶುಭವಾಗುತ್ತದೆ. ಓಂ ಸಾಯಿರಾಮ್, ಜೈ ಸಾಯಿರಾಮ್. ಸಮಸ್ತ ಸಾಯಿ ಭಕ್ತರಿಗೆ ನನ್ನ ಪ್ರೀತಿಯ ಧನ್ಯವಾದಗಳು.